ಈ ವಿಡಿಯೋದಲ್ಲಿ ನೀವು ನೋಡ್ತಿರೋದು ಯಾವುದೋ ಒಂದು ರೆಸಾರ್ಟ್ ಅಲ್ಲ, ನಮ್ಮ ಇಡೀ ಏಷ್ಯಾ ಖಂಡದಲ್ಲೇ ಅತಿ ಸ್ವಚ್ಛವಾದ ಹಳ್ಳಿ ಅಂತ ಹೆಸರು ಪಡ್ಕೊಂಡಿರೋ ನಮ್ಮ ಭಾರತದಲ್ಲೇ ಇರ್ತಕ್ಕಂಥ ಮಾವ್ಲಿನಾಂಗ್ ಹಳ್ಳಿ. 1887ರಲ್ಲಿ ಈ ಹಳ್ಳಿ ಪೂರ್ತಿ ಪ್ಲೇಗ್ ಕಾಯಿಲೆ ಅಟ್ಯಾಕ್ ಆಗುತ್ತೆ. ಬಟ್ ಹಳ್ಳಿ ಜನ ಏನಂತಾರೆ ಅಂದ್ರೆ ನಮ್ಮೂರಿಗೆ ಯಾವುದೋ ನೆಗೆಟಿವ್ ಎನರ್ಜಿ ಅಂದ್ರೆ ಭೂತ ಪ್ರೇತ ಈ ತರ ಏನೋ ಬಂದ್ಬಿಟ್ಟಿದೆ, ಸೊ ಅದರಿಂದ ಹಿಂಗ ಆಗ್ತಿದೆ ಅಂತ ಅನ್ಕೊಂತಾರೆ. ಸೊ ಎಲ್ಲರೂ ಈ ಹಳ್ಳಿನ ಬಿಟ್ಟೋಗ್ಬೇಕು ಅಂತ ಚಿಂತನೆ ಮಾಡ್ತಿರ್ತಾರೆ. ಬಟ್ ಇವ್ರನ್ನ ನೋಡ್ಕೊಳಕ್ಕೆ ಅಂತ ಒಂದಷ್ಟು ಜನ ಬೇರೆ ಕಡೆಯಿಂದ ಬಂದಿರ್ತಾರೆ. ಸೊ ಅವ್ರು ಇವ್ರಿಗೆ ಬುದ್ಧಿ ಹೇಳ್ತಾರೆ, ನಿಮ್ ಹಳ್ಳಿಲಿ ಕಾಯಿಲೆ ಬಂದಿರೋದು ಭೂತ ಪ್ರೇತದಿಂದ ಅಲ್ಲ, ನಿಮ್ ಹಳ್ಳಿಲಿ ಸ್ವಚ್ಛತೆ ಇಲ್ಲ, ಹಳ್ಳಿ ತುಂಬಾ ಹೊಲಸಾಗಿದೆ, ಅಶುದ್ಧವಾಗಿದೆ, ಅದರಿಂದ ಈ ಕಾಯಿಲೆ ಹರಡ್ತಿದೆ, ಮೊದಲು ಹಳ್ಳಿನ ಸ್ವಚ್ಛ ಮಾಡಿ ಅಂತ ಬುದ್ಧಿ ಹೇಳ್ಬಿಟ್ಟು ಹೋಗ್ತಾರೆ. ಸೊ ಅವಾಗಿಂದ ಇವರು ಅವ್ರ ಮನೆಗಳ ಸುತ್ತಮುತ್ತ ಇರೋ ಜಾಗಗಳನ್ನ ಕ್ಲೀನ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಸ್ವಚ್ಛವಾಗಿ ಇಟ್ಕೊಳಕ್ ಸ್ಟಾರ್ಟ್ ಮಾಡ್ತಾರೆ. ಕಾಯಿಲೆ ಹೀಗೆ ಕಮ್ಮಿ ಆಗ್ತಾ ಹೋಗುತ್ತೆ, ಎಲ್ಲರೂ ಕೂಡ ಗುಣ ಆಗ್ತಾ ಬರ್ತಾರೆ. ಮತ್ತೆ ಈ ಕಾಯಿಲೆನ ಕಂಪ್ಲೀಟ್ ಆಗಿ ತೊಲಗಿಸ್ಬಿಡ್ಬೇಕು ಅಂತ ಹೇಳಿ ಈ ಹಳ್ಳಿಯವರು ನಿರ್ಧಾರ ಮಾಡ್ತಾರೆ. ಸೊ ಪ್ರತಿಯೊಬ್ರು ವಾಲಂಟಿಯರ್ ಆಗಿ ಇಡೀ ಹಳ್ಳಿನ ಕ್ಲೀನ್ ಮಾಡಕ್ಕೆ ಮುಂದೆ ಬರ್ತಾರೆ. ಸೊ ಇದು ಹೀಗೆ ಮುಂದುವರೆದು 2003ರಲ್ಲಿ ಈ ಹಳ್ಳಿ ಇಡೀ ಏಷ್ಯಾ ಖಂಡದಲ್ಲೇ ಅತಿ ಸ್ವಚ್ಛವಾದ ಹಳ್ಳಿ ಅಂತ ಹೆಸರು ಪಡ್ಕೊಳ್ಳುತ್ತೆ. ಇವಾಗ ಈ ಹಳ್ಳಿ ಒಂದು ಟೂರಿಸ್ಟ್ ಸ್ಪಾಟ್ ಆಗ್ಬಿಟ್ಟಿದೆ. ಬೆಳಗ್ಗೆಯಿಂದ ಸಂಜೆವರೆಗೂ ಕ್ಲೀನಿಂಗ್ ಪ್ರೊಸೆಸ್ ನಡೀತಾನೆ ಇರುತ್ತೆ. ಪ್ರತಿದಿನ 3 ಜನ ವಾಲಂಟಿಯರ್ ಆಗಿ ಈ ಹಳ್ಳಿನ ಕ್ಲೀನ್ ಮಾಡ್ತಾನೆ ಇರ್ತಾರೆ. ಈ ಮಾವ್ಲಿನಾಂಗ್ ಅಂತಕ್ಕಂಥ ಹಳ್ಳಿ ಇರೋದು ಮೇಘಾಲಯದಲ್ಲಿ. ಸೊ ಈ ಹಳ್ಳಿಲಿ ಆದಂತ ಪರಿವರ್ತನೆ ನಮ್ಮ ಭಾರತದ ಯಾವುದೇ ಹಳ್ಳಿ ಆಗ್ಲಿ ಅಥವಾ ಯಾವುದೇ ಸಿಟಿ ಆಗ್ಲಿ ಎಲ್ಲದಕ್ಕೂ ಒಂದು ಮಾದರಿಯಾಗಿ ನಿಂತಿದೆ.